ನಮಸ್ಕಾರ. ನಾನು ನಿವೃತ್ತ ಪ್ರೊಫೆಸರ್ ಆಫ್ ಇಂಗ್ಲಿಷ್, ಪ್ರೊಫೆಸರ್ ವಿ ಆರ್ ಬಡಿಗೇರ್ ಅಂತ. ಏನು ನಾವು ಈಗ ಮಾತಾಡ ಪ್ರಸ್ತುತವಾಗಿ ಮಾತನಾಡಬೇಕಾದಂಥ ವಿಷಯ, ಧರ್ಮ ಮತ್ತು ಸಂಸ್ಕೃತಿ. ಇದು ಏನಾಗ್ತಾ ಇದೆ ಅಂತಂದರೆ, ಸೈದ್ಧಾಂತಿಕವಾಗಿ ಒಬ್ಬರು ಹೇಳಬೇಕಾಗಿದೆ ಕ್ಲಿಯರಾಗಿ ಜನತೆಗೆ, ಏನು ಧರ್ಮ ಅಂದರೆ ಏನು, ಸಂಸ್ಕೃತಿ ಅಂದರೆ ಏನು. ಧರ್ಮ ಅಂದರೆ ಏನು ಅಂದರೆ, ಒಂದು ಸೂಪರ್ ನ್ಯಾಚುರಲ್ ಶಕ್ತಿ ನಮ್ಮನ್ನು ಆಳ್ತಾ ಇದೆ, ಅದನ್ನು ನಾವು ವರ್ಷಿಪ್ ಮಾಡಬೇಕು, ಅದರಂಗೆ ನಾವು ನಡಿಬೇಕು, ಅದಕ್ಕೆ ಭಯದಿಂದ ನಾವು ನಿರ್ಭಯದಿಂದ ನೈತಿಕ ಮಾರ್ಗದಲ್ಲಿ ನಾವು ಹೋಗಬೇಕು, ಅದರ ಅಸ್ತಿತ್ವವನ್ನು ಪ್ರಶ್ನೆ ಮಾಡಬಾರ್ದು. ಇದು ಏನೆಲ್ಲ ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳನ್ನು, ವಿಧಿ ವಿಧಾನಗಳನ್ನು ನಂಬಬೇಕು, ಮಾಡಬೇಕು ಅನ್ನೋದು, ಇದು ಧರ್ಮದೊಳಗೆ ಇದೆಲ್ಲ ಬರುತ್ತೆ. ರೈಚಿಯಸ್ನೆಸ್ ಇಸ್ ರಿಲಿಜನ್. ಒಂದೃಷ್ಟಿಯಿಂದ ಹೇಳಬೇಕಂದ್ರೆ, ನಾವು ಒಳ್ಳೆಯದನ್ನು ನಾವು ಏನು ಮಾಡ್ತೀವಿ ಅದನ್ನೆಲ್ಲ ನಾವು ಧರ್ಮದೊಳಗೆ ಇನ್ಕಾರ್ಪೊರೇಟ್ ಮಾಡಿದ್ವಿ. ಅದೇ ಬಸವಣ್ಣವರು ಹೇಳುವ ಹಾಗೆ, ಕಳೆ ಬೇಡ, ಕೊಲೆ ಬೇಡ, ಉಸಿಯ ನುಡಿಬೇಡ, ಅನ್ನರಿಗೆ ಅಸಹ್ಯ ಪಡಬೇಡ, ತನ್ನ ಬಂಡಿಸಬೇಡ, ಎದುರು ಹಳಿಯಲು ಬೇಡ, ಇದು ಏನಿದೆ ಇದೆಲ್ಲ ಧರ್ಮದೊಳಗೆ ಬರ್ತದೆ. ಅದೇ ರೀತಿ ಮಾತೂ ಅಷ್ಟೇ, ನಾವೆಲ್ಲ ತಿಳಿದವರು ಹುಷಾರಾಗಿ ಮಾತಾಡಬೇಕು. ಯಾರೇ ಇರಲಿ, ಶಾಸಕರಿರಲಿ, ಎಂ ಪಿಗಳಿರಲಿ, ಎಮ್ ಎಲ್ ಎಗಳಿರಲಿ, ನಾವು ಹುಷಾರಾಗಿ ಬಾಯಿ ತೆಗೆದಾಗ ಏನು ಮಾತಾಡ್ತೀವಿ ಅದರದ್ದು ಇನ್ನೊಬ್ಬರಿಗೆ ಏನು ಮನಸ್ಸಿನಲ್ಲಿ ಇರುತ್ತೆ ಅನ್ನೋದ್ರ ಪರಿಗಣನೆಯನ್ನು ನಾವು ಇಟ್ಕೊಂಡು ಮಾತಾಡಬೇಕು. ಅದಕ್ಕೆ ಮಾತೆ ಮಾಣಿಕ್ಯ ಅಂತ ಹೇಳಿದ್ದು, ಮಾತು ಬೆಳ್ಳಿ, ಮೌನ ಬಂಗಾರ. ಅದನ್ನು ನಾವು ಮೌನವಾಗಿ ಇದ್ದಷ್ಟು ನಮ್ಮ ಆಚಾರಗಳು ವಿಚಾರಗಳು ಗಹನವಾಗಿ ಬರ್ತವೆ. ಅದಕ್ಕೆ ಮೌನಕ್ಕೆ ಬಹಳಷ್ಟು ಒಂದು ಮಹತ್ವ ಇದೆ ನಮ್ಮ ಹಿಂದೂ ಧರ್ಮದಲ್ಲಿ, ಮತ್ತು ಅದು ಒಂದು ಯೋಗವೂ ಕೂಡ. ಅದಕ್ಕೆ ಮಾತು ಮತ್ತು ಮೌನ, ಮೌನದಿಂದಲೇ ಮಾತು ಬರೋದು. ಅದಕ್ಕೆ ಮಾತು ಅನ್ನೋದು ಅದು ಒಂದು ಕ್ಷುಲ್ಲಕವಾದಂಥ ವಿಷಯ ಅಲ್ಲ, ಅದು ವಾಸ್ತವಿಕ ಜಗತ್ತಿನಲ್ಲಿ ನಾವು ಹೇಗೆ ಒಂದು ಸರೋವರದ ಸರ್ಫೇಸಿನ ಮೇಲೆ ಒಂದು ಕಲ್ಲು ಒಗೆದಾಗ ಅದು ಹೇಗೆ ಕುಣಿತ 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 ಹೋಗಿ ರಿಪಲ್ಸ್ಗಳನ್ನು, ಒಂದು ಥರದ ಅಲೆಗಳನ್ನು ಸೃಷ್ಟಿ ಮಾಡ್ತದೆ, ಅದೇ ರೀತಿ ನಾವು ಪ್ರತಿಯೊಬ್ಬರ ಆಡುವ ಮಾತನ್ನು ಸಹಿತ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇದು ಹೋಗ್ತದೆ. ಅದ ಕಾರಣದಿಂದ ಬಹಳ ಇಂಪಾರ್ಟೆಂಟು. ಇನ್ನು ಸಂಸ್ಕೃತಿ ಅಂದರೆ ಏನು? ಸಂಸ್ಕೃತಿ ಅನ್ನೋದು ಇದು ವಿಶೇಷವಾಗಿ ಇತ್ತೀಚೆಗೆ ಹೊರಟಿರುವಂಥ ಕಾನ್ಸೆಪ್ಟ್. ಅದು ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿ, ಸಂಸ್ಕೃತಿ ಬೇರೆ, ನಾಗರಿಕತೆ ಬೇರೆ. ಸಿವಿಲೈಸೇಷನ್ ಅನ್ನೋದನ್ನು ನಾವೇನಂತೀವಿ ಅಂದರೆ, ನಾವೆಲ್ಲ ಏನು ನಮಗೆ ಅನುಕೂಲಕ್ಕೆ ಮಾಡ್ಕೊಂಡೇವೆ ಇವೆಲ್ಲ ಸಿವಿಲೈಸೇಷನ್. ಈಗ ಕಾರು, ಸ್ಕೂಟ್ರು, ಬಂಗ್ ಇವೆಲ್ಲ ಸಿವಿಲೈಸೇಷನ್ದಾಗ ಬರ್ತದೆ. ಸಂಸ್ಕೃತಿ ನಮ್ಮ ವಿಚಾರಗಳನ್ನು, ಆಚಾರಗಳನ್ನು ಒಳಗೊಂಡಿರ್ತದೆ, ಧರ್ಮದೊಳಗಕ್ಕೆ ಅಂಟ್ಕೊಂಡಿರ್ತದೆ ಇದು. ಈ ಸಂಸ್ಕೃತಿ ಏನಂತಂದರೆ, ಇದು ಬಟ್ಟೆ, ಅಡುಗೆ, ಪಾತ್ರೆಗಳು, ಇದೆಲ್ಲ ಒಂದು ಸಂಗೀತ, ಒಂದು ಕಲೆ, ನಮ್ಮ ಮನೆಯ ಮೇಲಿರುವಂಥ ವಸ್ತುಗಳು, ಆಮೇಲೆ ನಮ್ಮ ವಿಧ ವಿಧವಾದ ಬಟ್ಟೆಗಳು, ನಾವು ತೊಡೋ ಬಟ್ಟೆ, ಇವೆಲ್ಲ ಏನಿದೆ, ಆಹಾರ ಪದ್ಧತಿ, ಆಹಾರವನ್ನು ಮಾಡುವ ಪದ್ಧತಿ, ಇವೆಲ್ಲ ಏನಿದ್ದಾವೆ ಸಂಸ್ಕೃತಿಗಳಿಗೆ ಬರ್ತದೆ. ನಾವು ಭಾಳಷ್ಟು ಜನ ಇವು ನಮ್ಮ ಬಟ್ಟೆ ಅನ್ನೋದ್ರೆ ಅಷ್ಟೇ, ಇದೆಲ್ಲ ನಾವು ಮಾಡಿದ್ದಲ್ಲ, ಎಷ್ಟೋ ಸಾವಿರ ವರ್ಷಗಳಿಂದ ನಮ್ಮ ಹಿರಿಯರು ಮಾಡಿರೋದು. ಆಯಾ ದೇಶದ ಪ್ರದೇಶಗಳಿಗೆ ಕ್ಲೈಮೆಟಿಕ್ ಕಂಡೀಷನ್ಸು, ಅಲ್ಲಿ ಭೌಗೋಳಿಕ ಒಂದು ಇದ್ರ ಪ್ರಕಾರ ಯಾವ ರೀತಿಯಾಗಿ ನಾವು ಬಟ್ಟೆಗಳನ್ನು ಹಾಕೋಬೇಕು ಅನ್ನೋದನ್ನು ಆವಾಗ ಮಾಡಿದ್ದಾರೆ. ಅವರು ಮಾಡಿದ್ದು ಸರಿಯೇ ಆಗಿ ವಿಚಾರವಾಗಿ ಮಾಡಿದಾರೆ, ಆಗಿ ಮಾಡಿದಲ್ಲ. ಅದನ್ನು ನಾವು ಯಾವುದು ಕ್ವಶನ್, ಅದಕ್ಕೆ ನಾವು ಎಲ್ಲದನ್ನೂ ಕ್ವಶನ್ ಮಾಡಬಾರ್ದು ಅಂತ ನಾನು ಹೇಳೋದು. ಇದು ಒಂದು ಕೆಲವರಿಗೆ ಯಂಗ್ ಜನ್ರೇಷನ್ಗೆ ಆಶ್ಚರ್ಯ, ಇದೇನಪ್ಪ ಕ್ವಶನೇ ಮಾಡಬಾರ್ದಂತ. ಮಾಡಬೇಕು, ಆದರೆ ಯಾವಾಗಲೂ ಮನಸ್ಸು ಸ್ಕೆಪ್ಟಿಕ್ ಇರಬಾರ್ದು. ಕೆಲವು ವಿಷಯಗಳನ್ನು, ಸಾರ್ವತ್ರಿಕವಾದ ಸತ್ಯಗಳನ್ನು ನಾವು ಒಪ್ಪಲೇಬೇಕು. ಈಗ 80 ಮಹಡಿ, 100 ಫೀಟ್ ಎತ್ತರ ಇದ್ದಂಥ ಬಿಲ್ಡಿಂಗ್ನಿಂದ ಒಬ್ಬ ಹಾರಿದರೆ ಕಾಲು ಮುರಿಯಂಗಿಲ್ಲ ಅಂತ ಯಾರಾದರೂ ಅಂತಾರ? ಅಲ್ಲ, ಮುರದೇ ಮುರಿತದೆ, ಅವ್ನು ತಲೆ ಹೊಡಿತದೆ, ಏನಾಗ್ತದೆ ಅವನಿಗೆ? ಈಗ ಸಿಗರೆಟ್ ಸ್ಮೋಕಿಂಗ್ ಇಸ್ ಇಂಜುರಿ ಅಷ್ಟು ಹೆಲ್ತ್ ಅಂತ ಬರೆದಿರ್ತಾರೆ. ಎದಕ್ಕೆ? ಅದು ಸತ್ಯ. ಅದು ಇಂಥ ಸತ್ಯಗಳನ್ನು ಒಪ್ಕೊಳ್ಬೇಕು, ಎಲ್ಲದನ್ನು ನಾವು ಪ್ರಯೋಗ ಮಾಡಿ ನಾವೇ ತಿಳ್ಕೊಬೇಕು ಅನ್ನೋ ಅಂಥದ್ದು ಮಾಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ಸಂಸ್ಕೃತಿನೇ ಬೇರೆ,
ಧರ್ಮವೇ ಬೇರೆ. ಇದು ಎರಡನ್ನು ನಾವು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಇನ್ನೊಂದು ಧರ್ಮದ ಬಗ್ಗೆ, ಎಲ್ಲ ಧರ್ಮಗಳ ಬಗ್ಗೆ ನಾವು ಸಹಿಷ್ಣುತೆಯಲ್ಲಿರಬೇಕು, ಗೌರವವನ್ನು ತೋರಿಸಬೇಕು, ಪರಸ್ಪರ ನಾವು ಸಾಮರಸ್ಯದಿಂದ ಜೀವನ ಮಾಡಬೇಕು. ಯಾಕಂದರೆ ನಮ್ಮದು ಬಹುಸಂಸ್ಕೃತಿಯ ಒಂದು ಸಮಾಜ, ಬಹುಧರ್ಮೀಯ ಸಮಾಜ. ನಾವೆಲ್ಲರೂ ಇರ್ತೀವಿ, ನಾವೆಲ್ಲರೂ ಒಕ್ಕಟ್ಟಾಗಿರ್ತೀವಿ, ಒಬ್ರಿಗೊಬ್ರು ಗೌರವಿಸ್ತೀವಿ, ಪ್ರೀತಿಸ್ತೀವಿ. ಆದರೆ ಯಾರ್ಯಾರ ಬಗ್ಗೆನೂ ಅವಹೇಳನಕಾರಿ ಮಾತಾಡಬಾರ್ದು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ತುಂಬ ಥ್ಯಾಂಕ್ಸ್.